ಸ್ನೇಹಿತರೆ, ಸ್ಯಾಂಡಲ್ವುಡ್ನಲ್ಲಿ ಹಲವು ಮಾಣಿಕ್ಯಗಳು ಮಿಂಚಿ ಮರೆಯಾಗಿವೆ. ಕನ್ನಡಿಗರು ಎಂದಿಗೂ ಮರೆಯಲಾಗದಂತ ನೆನಪು ಕೊಟ್ಟು ದೂರ ಹೋಗಿದ್ದಾರೆ. ಹಾಗಾದರೆ ಕನ್ನಡದ ಯಾವೆಲ್ಲ ನಟರು ಚಿಕ್ಕ ವಯಸ್ಸಿಗೆ ಪ್ರಾಣ ಕಳ್ಕೊಂಡಿದ್ದಾರೆ? ಅವರ ಸಾವಿಗೆ ಕಾರಣ ಏನು? ಎಷ್ಟು ವರ್ಷ ಬದುಕಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಮಂಜುಳಾ ಇವರು 1954 ನವೆಂಬರ್ 8 ಬೆಂಗಳೂರಿನಲ್ಲಿ ಜನಿಸಿದ್ರು. ಇವರ ಅದ್ಭುತ ಪ್ರತಿಭೆಯಿಂದಾಗಿ ಶಿವಶಂಕರ್ ಅವರ ಮನೆ ಕಟ್ಟಿ ನೋಡು ಸಿನಿಮಾದಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ರು. ನಂತರ BSc ಓದುತ್ತಿದ್ದಾಗಲೇ ಯಾರ ಸಾಕ್ಷಿ ಅನ್ನೋ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಬಣ್ಣ ಹಚ್ಚಿದ್ರು. ಸುಮಾರು 54 ಸಿನಿಮಾಗಳಲ್ಲಿ ನಟಿಸಿದ್ದ ಇವರನ್ನು ನಿರ್ದೇಶಕ ಅಮೃತಮ್ ಮದುವೆ ಆದ್ರು. ಗಂಡು ಮಗು ಆಯ್ತು, ಮತ್ತೊಂದು ಮಗುವನ್ನು ದತ್ತು ತಗೊಂಡ್ರು. ನಂತರ ಚಿತ್ರರಂಗದಿಂದ ಮಂಜುಳಾ ದೂರ ಉಳಿದ್ರು. ಆದ್ರೆ 1986 ಸೆಪ್ಟೆಂಬರ್ 12 ನಿಗೂಢವಾಗಿ ಬೆಂಕಿ ದುರಂತದಲ್ಲಿ ಸಾವನ್ನಪ್ಪಿದ್ರು. ಆಗ ಇವರಿಗೆ ಆಗಿದ್ದಿದ್ದು ಜಸ್ಟ್ 32 ವರ್ಷ. ಇವರದ್ದು ಆತ್ಮಹತ್ಯೆ ಅಂತ ಕೂಡ ಸುದ್ದಿಯಾಗಿತ್ತು. ಕಲ್ಪನಾ 1943 ಜುಲೈ 18 ಮಂಗಳೂರಲ್ಲಿ ಕಲ್ಪನಾ ಜನಿಸಿದ್ರು. 1963 ಸಾಕು ಮಗಳು ಅನ್ನೋ ಸಿನಿಮಾ ಮೂಲಕ ಇವರ ಸಿನಿ ಪಯಣ ಶುರುವಾಯಿತು. 1978 ಮಲೆಯ ಮಕ್ಕಳು ಸಿನಿಮಾ ಇವರ ಕೊನೆಯ ಸಿನಿಮಾ. 36 ವಯಸ್ಸಿನಲ್ಲಿ ಅಂದರೆ 1979 ಮೇ 12 ಆತ್ಮಹತ್ಯೆ ಮಾಡಿಕೊಂಡ್ರು. ಅಂದು ನಡೆದ ಕುಮಾರರಾಮ ನಾಟಕದಲ್ಲಿ ತುಂಬ ವಿಚಲಿತರಾಗಿದ್ದ ಮಿನುಗುತಾರೆ ಕಲ್ಪನಾ ನಾಟಕದಲ್ಲಿ ತಪ್ಪು ಡೈಲಾಗ್ ಹೇಳಿ ಅಪಮಾನಕ್ಕೆ ಒಳಗಾಗಿದ್ರು. ಕೂಡಲೇ ನಾಟಕದ ಸ್ಥಳ ಸಂಕೇಶ್ವರ ಬಿಟ್ಟು ಗೇಟೋರು ಗೆಸ್ಟ್ ಹೌಸ್ಗೆ ಹೋದ್ರು. ಆದರೆ ಅಂದು ರಾತ್ರಿ 56 ನಿದ್ದೆ ಮಾತ್ರೆ ಸೇವಿಸಿದ್ದ ಕಲ್ಪನಾ ಚಿರನಿದ್ರೆಗೆ ಜಾರಿದ್ರು. ಸುನಿಲ್ 1990 ಕನ್ನಡ ಚಿತ್ರರಂಗ ಕಂಡ ಮೇರು ನಟರಲ್ಲಿ ಸುನಿಲ್ ಕೂಡ ಒಬ್ಬರು. 30 ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಿದ್ದ ಇವರು ತಮ್ಮದೇ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಅದರಲ್ಲೂ ಮಾಲಾಶ್ರೀ ಜೊತೆಗೂಡಿ ನಟಿಸಿದ್ದ ಬೆಳ್ಳಿ ಕಾಲುಂಗುರ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಮಾಲಾಶ್ರೀ ಮತ್ತೆ ಇವರ ನಡುವೆ ಪ್ರೀತಿ ಇದೆ ಅಂತಲೂ ಸುದ್ದಿಯಾಗಿತ್ತು. ಆದರೆ 1994 ಜುಲೈ 24 ಸುನಿಲ್ ಮತ್ತು ಮಾಲಾಶ್ರೀ ಹೋಗ್ತಿರೋ ಕಾರು ಅಪಘಾತವಾಯಿತು. ಆ ಮೂಲಕ ಸುನಿಲ್ ತಮ್ಮ 30 ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ರು. ಶಂಕರ್ ನಾಗ್ ಇವರ ಬಗ್ಗೆ ಜಾಸ್ತಿ ಹೇಳಬೇಕಂತ ಇಲ್ಲ. ಇವರು ಇನ್ನಷ್ಟು ವರ್ಷ ಬದುಕಿದ್ದಿದ್ರೆ ಕನ್ನಡ ಚಿತ್ರರಂಗ ಮತ್ತು ಕರ್ನಾಟಕ ರಾಜಕೀಯ ಚಿತ್ರಣ ಬೇರೆಯದ್ದೇ ಇರ್ತಿತ್ತು ಅಂತ ಎಷ್ಟೋ ಜನ ಹೇಳೋದನ್ನ ಕೇಳಿದೀವಿ. 1980 ನಟರ ಪೈಕಿ ಶಂಕರ್ ನಾಗ್ ಅವರ ಕೆಲಸ ಮತ್ತು ಮುಂದಾಲೋಚನೆಯನ್ನು ಹೊಗಳದವರು ಸಿಗೋದು ತುಂಬಾ ಕಡಿಮೆ. ಕೆಲವೇ ವರ್ಷಗಳಲ್ಲಿ ಅಷ್ಟರ ಮಟ್ಟಿಗೆ ಹೆಸರು ಮಾಡಿದ್ದವರು ಶಂಕರ್ ನಾಗ್. ಇವರು 1965 ನವೆಂಬರ್ 9 ಜನಿಸಿದ್ರು. 1978 ಬಿಡುಗಡೆಯಾದ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ಮುಂದಿನ 12 ಕಾಲ ಅಂದರೆ 1990 ಸುಮಾರು 92 ಸಿನಿಮಾಗಳಲ್ಲಿ ನಟಿಸಿದ್ರು. ಆದರೆ 1990 ಸೆಪ್ಟೆಂಬರ್ 30 ದಾವಣಗೆರೆಯ ಅನಗೋಡು ಬಳಿ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಆಗ ಇವರಿಗೆ 35 ವಯಸ್ಸಾಗಿತ್ತು. ನಿವೇದಿತಾ ಜೈನ್ ಕನ್ನಡ ಚಿತ್ರರಂಗ ಕಂಡ ಅದ್ಭುತ ನಾಯಕಿಯರಲ್ಲಿ ಇವರೂ ಒಬ್ರು. 1979 ಮೇ 17 ಜನಿಸಿದ ಇವರು 1996 ಶಿವಣ್ಣ ಅಭಿನಯದ ಶಿವಸೈನ್ಯ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ್ರು. ಆದರೆ 1998 ತಮ್ಮದೇ ಮನೆಯ 2ನೇ ಮಹಡಿಯಿಂದ ಬಿದ್ದು ಪ್ರಾಣ ಕಳ್ಕೊಂಡ್ರು. 2 10-12 ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ರು. ಹೀಗೆ ಸಡನ್ ಆಗಿ ಮಿಂಚಿ 19 ಮರೆಯಾದ್ರು. ಅನಿಲ್ ಉದಯ್ ಆಕಸ್ಮಿಕವಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಇವರಿಬ್ಬರು ವಿಲನ್ಗಳ ಪಾತ್ರದಲ್ಲಿ ಫುಲ್ ಹೆಸರು ಮಾಡಿದ್ರು. ಆದರೆ ಮಾಸ್ತಿಗುಡಿ ಚಿತ್ರದ ಕ್ಲೈಮ್ಯಾಕ್ಸ್ ಸೀನ್ನಲ್ಲಿ 2016 ನವೆಂಬರ್ 7 ರಾಮನಗರದ ತಿಪ್ಪಗೊಂಡನ ಹಳ್ಳಿ ಕೆರೆಯಲ್ಲಿ ಮುಳುಗಿ ಪ್ರಾಣ ಬಿಟ್ಟಿದ್ರು. ಚಿರು ಸರ್ಜಾ 1984 ಅಕ್ಟೋಬರ್ 17 ಚಿರು ಸರ್ಜಾ ಜನಿಸಿದ್ರು. ಇವರು 2009 ತೆರೆ ಕಂಡ ವಾಯುಪುತ್ರ ಚಿತ್ರದಲ್ಲಿ ನಾಯಕ ನಟರಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ರು.
22 ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಇವರು 2020 ಜೂನ್ 7 ಹೃದಯಾಘಾತದಿಂದ ಪ್ರಾಣ ಕಳ್ಕೊಂಡ್ರು. ಆಗ ಚಿರುಪತ್ನಿ ಮೇಘನ ತುಂಬು ಗರ್ಭಿಣಿಯಾಗಿದ್ರು. ಅವರ ಮಗನೇ ರಾಯನ್ ಸರ್ಜಾ. ಪುನೀತ್ ರಾಜ್ಕುಮಾರ್, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ 1975 ಮಾರ್ಚ್ 17 ಚೆನ್ನೈನಲ್ಲಿ ಜನಿಸಿದ್ರು. ಇವರು 6 ಮಗುವಾಗಿದ್ದಾಗಲೇ ಪ್ರೇಮದ ಕಾಣಿಕೆ ಸಿನಿಮಾದಲ್ಲಿ ತೋರಿಸಲಾಗಿತ್ತು. ನಂತರ ಬಾಲನಟರಾಗಿ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಇದಾದ್ಮೇಲೆ ಕೆಲಕಾಲ ಚಿತ್ರರಂಗದಿಂದ ದೂರ ಉಳಿದಿದ್ದ ಪುನೀತ್ 2002 ಅಪ್ಪು ಸಿನಿಮಾದ ಮೂಲಕ ನಾಯಕ ನಟನಾಗಿ ಎಂಟ್ರಿ ಕೊಟ್ರು. ಬಳಿಕ 29 ಚಿತ್ರಗಳಲ್ಲಿ ಕಾಣಿಸಿಕೊಂಡ್ರು. ಆದರೆ 2021 ಅಕ್ಟೋಬರ್ 29 ಹೃದಯಾಘಾತದಿಂದ ಪ್ರಾಣ ಕಳ್ಕೊಂಡ್ರು. ಸಂಚಾರಿ ವಿಜಯ್, ಇವರು 1983 ಜುಲೈ 17 ಜನಿಸಿದ್ರು. ಚಿಕ್ಕಮಗಳೂರು ಮೂಲದ ಇವರು ಸಂಚಾರಿ ಹೆಸರಿನ ನಾಟಕ ತಂಡದಲ್ಲಿ ತೊಡಗಿಸಿಕೊಂಡಿದ್ರು. ಹೀಗಾಗಿ ಇವರನ್ನು ಸಂಚಾರಿ ವಿಜಯ್ ಅಂತ ಕರೆಯಲಾಯಿತು. ಹೀಗೆ ರಂಗಭೂಮಿಯಲ್ಲಿ ನಟನೆ ಶುರು ಮಾಡಿದ ವಿಜಯ್ ರಂಗಪ್ಪ ಹೋಗ್ಬಿಟ್ನ ಸಿನಿಮಾದಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡ್ರು. ಇದಾದ್ಮೇಲೆ ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಹಿಂದಿ ಸಿನಿಮಾಗಳಲ್ಲೂ ಬಣ್ಣ ಹಚ್ಚಿದ್ರು. ಅದರಲ್ಲೂ ನಾನು ಅವನಲ್ಲ ಅವಳು, ನಾತೀಚರಾಮಿ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹೆಸರು ತಂದುಕೊಡ್ತು. ಇವರು ಬೈಕ್ ಅಪಘಾತದಲ್ಲಿ 2021 ಜೂನ್ 15 ತಮ್ಮ 38 ವಯಸ್ಸಿನಲ್ಲಿ ಪ್ರಾಣ ಬಿಟ್ರು. ಬುಲ್ಲಿ ರಾಕೇಶ್, ಚೆಲುವಿನ ಚಿತ್ತಾರ ನೋಡಿದ ಯಾರೂ ಕೂಡ ಬುಲ್ಲಿಯ ಪಪುಸಿಯನ್ನು ಮರೆಯಲು ಸಾಧ್ಯವೇ ಇಲ್ಲ. ಇವರು ಖ್ಯಾತ ಪೋಷಕ ನಟಿ ಆಶಾರಾಣಿಯವರ ಮಗ. ಇಂಥ ಬುಲ್ಲಿ ಖ್ಯಾತಿಯ ರಾಕೇಶ್ ಸುಮಾರು 45 ಚಿತ್ರಗಳಲ್ಲಿ ಬಾಲನಟರಾಗಿ ನಟಿಸಿದ್ರು. ಗ್ಯಾಂಗ್ರೀನ್ನಿಂದ ಬಳಲುತ್ತಿದ್ದ ಇವರಿಗೆ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಅದು ಫಲಕಾರಿಯಾಗದೆ 2017 ಅಕ್ಟೋಬರ್ 3 ಪ್ರಾಣ ಬಿಟ್ರು. ಆದರೆ ಇವರ ಸಾವಿನ ಬಗ್ಗೆ ಗೊಂದಲಗಳಿವೆ. ಒಬ್ಬೊಬ್ಬರು ಒಂದೊಂದು ಕಾರಣ ಹೇಳ್ತಾರೆ. ಗೆಳೆಯರೇ, ಇದು ಸಣ್ಣ ವಯಸ್ಸಿಗೆ ಪ್ರಾಣ ಕಳೆದುಕೊಂಡ ನಟನಟಿಯರು. ಇವರು ಇನ್ನಷ್ಟು ಸಮಯ ಇದ್ದಿದ್ರೆ ಮತ್ತೊಂದಷ್ಟು ಒಳ್ಳೆಯ ಸಿನಿಮಾಗಳನ್ನು ಖಂಡಿತ ಕೊಡ್ತಿದ್ರು ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಗೇನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.